ಬೆಳಗಾವಿ ಮಹಾನಗರಪಾಲಿಕೆ ಚುನಾವಣೆಯ ಕಾವು ಜೋರಾಗಿದೆ ಬೆಳಗಾವಿ ವಾರ್ಡ್ ನಂಬರ್ 33 ರ ಕಾಂಗ್ರೆಸ್ ಅಭ್ಯರ್ಥಿಯಾದ ಅನುಶ್ರೀ ದೇಶಪಾಂಡೆ ಅವರು ನಮ್ಮೊಂದಿಗೆ ಇದ್ದಾರೆ ಬನ್ನಿ ಅವರು ಪ್ರಚಾರ ಕಾರ್ಯಾಲಯ ಹಾಗೆ ನಡೆಯುತ್ತಿದೆ ಕೇಳೋಣ ಮೇಡಂ ಕಂಗ್ರಾಚುಲೇಷನ್ ಪ್ರಚಾರ ಕಾರ್ಯ ಥ್ಯಾಂಕ್ ಯು ಸೋ ಮಚ್ ಪ್ರಚಾರ ಅಗ್ದಿ ಭರ್ಜರಿಯಿಂದ ನಡೀತಾ ಇದೆ ಮೊದಲು ಹೇಳಬೇಕಂತಂದ್ರೆ ನಾನು ವಾರ್ಡ್ ನಂಬರ್ 43 ರ ನಗರ ಸೇವಕಿ ಈ ವಾರ್ಡಿಗೆ ಹೊಸದಾಗಿ ಬಂದಾಗ ಯಾರು ಗೊತ್ತಿರಲಿಲ್ಲ ಎಲ್ಲರೂ ಮುಖಾಮುಖ ನೋಡ್ತಿದ್ರೆ ಕರೆ ನನಗೆ ಯಾರು ಪರಿಚಯ ದೊರೆತಿದ್ದಿಲ್ಲ ಆದರೆ ಇವತ್ತಿನ ಈ ಸ್ಥಿತಿಗೆ ಇವತ್ತಿಗೆ ಪ್ರತಿಯೊಬ್ಬರು ಪರಿಚಯ ಇದೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾರೆ ಅನ್ನೋದು ಒಳ್ಳೆ ರೆಸ್ಪಾನ್ಸ್ ಅದು ಈ ಹಿಂದೆ ನೀವು ನಗರ ಸೇವಕರಾಗಿ ಕೆಲಸ ಮಾಡಿದ್ರಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ರಿ ಈಗ ವಾರ್ಡ್ ಮೀಸಲಾತಿಯಿಂದ ಬೇರೆ ವಾರ್ಡ್ಗೆ ಬಂದಿದ್ದೀರಿ ಜನ ಬೆಂಬಲ ಎಲ್ಲ ಯಾವ ರೀತಿ ಇದೆ ತುಂಬ ಚೆನ್ನಾಗಿದೆ ಫಸ್ಟ್ಗೆ ಮೊದಲು ಹೇಳಬೇಕಂದ್ರೆ ಇದು 50-50 ವಾರ್ಡ್ ಆದರೆ ಒಂದೇ ಮಾತು ಡೆವಲಪ್ಮೆಂಟ್ ಆಗಬೇಕು ಅದಕ್ಕೆ ನಾನು ಅವರಿಗೆ ಹೇಳಿದೆ ವಾರ್ಡ್ ನಂಬರ್ 40 ರಲ್ಲಿ ನಮ್ಮ ಲಾಸ್ಟ್ ಟೈಮ್ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಫಿರೋಸ್ ಸೇಠ್ ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರು ಅವ್ರ ಜೊತೆ ನಾನು ಕೂಡಿ ಸುಮಾರು ಕೆಲಸಗಳನ್ನ ಮಾಡಿದ್ದೀನಿ ಇವತ್ತು ಕೂಡ ನಾನು ಅದರಂತೇ ನಿಮ್ಮ ವಾರ್ಡನ್ನು ಒಂದು ಹಂತಕ್ಕೆ ತಗೊಂಡ್ಬರಬೇಕು ಅನ್ನೋ ಒಂದು ವಿಶ್ವಾಸ ನಾನು ವ್ಯಕ್ತಪಡಿಸಿದ್ದೀನಿ ಮೇಡಮ್ ಈ ಹಿಂದೆ ಸಿದ್ದರಾಮಯ್ಯನವರ ಅವಧಿಯಲ್ಲಿ ಸಾಕಷ್ಟು ಬೆಳಗಾವಿ ನಗರಕ್ಕೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅದನ್ನು ಯಾವ ರೀತಿ ಮತದಾರರ ಮುಂದೆ ಇಟ್ಟು ನೀವು ಪ್ರಚಾರ ಮಾಡ್ತೀರಿ ಈಗ 2 ವರ್ಷದಿಂದ ಕೊರೋನಾ ಸಲುವಾಗಿ ಜನ ತುಂಬ ವಂಚಿತರಾಗಿದ್ದಾರೆ ಈಗ ಸ್ಕೂಲ್ ಮಾತ್ರ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಆದರೆ ಸಿದ್ದರಾಮಯ್ಯ ಅವರ 5 ವರ್ಷದ ಒಂದು ಸರ್ಕಾರ ಅತಿ ಸರಳವಾಗಿ ಸೂಕ್ಷ್ಮ ರೀತಿಯಿಂದ ದಾಟಿ ಹೋಯಿತು ಎಲ್ಲರಿಗೂ ಗೊತ್ತಿರೋ ಮಾತಿದು ಅವರು ಮಾಡಿರೋ ಯೋಜನೆಗಳು ಕ್ಷೀರಭಾಗ್ಯ ಆಗಿರ್ಬೋದು ಮಕ್ಕಳಿಗೆ ಸ್ಕೂಲ್ನಲ್ಲಿ ಯೂನಿಫಾರ್ಮ್ ಆಗಿರ್ಬೋದು ಪ್ರತಿಯೊಂದು ಹಂತದಲ್ಲಿ ಅವರು ಎಲ್ಲ ಪ್ರತಿಯೊಂದು ಸಾಮಾನ್ಯ ಜನರಿಗೆ ಸಹಾಯ ಮಾಡ್ಕೋತಾ ಬಂದಿದ್ದಾರೆ ಆ ಒಂದು ಯೋಜನೆಯನ್ನು ಮುಂದಿಟ್ಟುಕೊಂಡು ನಾನು ಜನರಲ್ಲಿ ಮತ ಯಾಚಿಸ್ತಾ ಇದ್ದೇನೆ ಆಮೇಲೆ ನಗರದಲ್ಲಿ ಈ ಹಿಂದೆ ಫಿರೋಸ್ ಸೇಠ್ ಅವರು ಶಾಸಕರಾಗಿದ್ದಾಗ ಸಾಕಷ್ಟು ಹೈ ಮಾಸ್ಕ್ ಆಗಿರ್ಬೋದು ಬೀದಿ ದೀಪ ಕುಡಿಯೋ ನೀರು ಎಲ್ಲ ಸೌಲಭ್ಯನ ಕಲ್ಪಿಸಿದರು ಅದನ್ನೇನಾದರೂ ಜನರಿಗೆ ಮನವರಿಕೆ ಮಾಡಿಕೊಡ್ತೀರಾ ಹೇಗೆ ಹೌದು ಫಿರೋಸ್ ಸೇಠ್ ಅವ್ರ ಬಗ್ಗೆ ಹೇಳಬೇಕಂದ್ರೆ ಮಾತೇ ಸಾಲೋದಿಲ್ಲ ಯಾಕಂದರೆ ಪ್ರತಿಯೊಂದು ವಾರ್ಡ್ಗಳನ್ನು ಇಷ್ಟು ಚೆಂದ ಅವರು ಅದರ ಒಂದು ಪ್ಲ್ಯಾನ್ ಮಾಡಿದ್ರು ಸ್ಮಾರ್ಟ್ ಸಿಟಿದು ಸ್ಟ್ರೀಟ್ ಲೈಟ್ ಆಗಿರ್ಬೋದು ಗಾರ್ಡನ್ನು ಮಕ್ಕಳಿಗೆ ಆಮೇಲೆ ವಯಸ್ಸಾದವರಿಗೆಲ್ಲ ಫುಟ್ಪಾತ್ಗಳನ್ನ ಅದರ ಮೇಲೇ ಅವರು ವಾಕಿಂಗ್ ಮಾಡಬೇಕು ಯಾರಿಗೂ ತೊಂದರೆ ಆಗಬಾರ್ದು ಸಾರ್ವಜನಿಕರು ತೊಂದರೆ ಆಗಬಾರ್ದು ಅನ್ನೋ ಒಂದು ಅವರು ತನ್ನೊಂದು ಏಮ್ ಇಟ್ಕೊಂಡು ಆ ಪ್ಲ್ಯಾನನ್ನು ಮಾಡಿದರು ಆದರೆ ಈಗ ಆ ಪ್ಲ್ಯಾನಲ್ಲಿ ಮಾಡಿರೋಂಥ ಗಾರ್ಡನ್ಗಳನ್ನು ಮೇಂಟೆನೆನ್ಸ್ ಮಾಡೋಕ್ಕೆ ನಮ್ಮಲ್ಲಿ ಯಾರಿಲ್ಲ ಸುಮಾರು 2 ವರ್ಷ ಆಯಿತು ನಮ್ಮದಂತೂ ಅಧಿಕಾರ ಇರಲಿಲ್ಲ ಜನ ಯಾರಿಗೆ ಫೋನ್ ಮಾಡಬೇಕು ಅನ್ನೋದು ದೊಡ್ಡ ಕನ್ಫ್ಯೂಷನ್ ಎಲ್ಲ ವಾರ್ಡ್ನಲ್ಲೂ ಈ ಸಮಸ್ಯೆ ಇದೆ ಮೇಡಮ್ ಈಗ ಕೊನೆಯದಾಗಿ ಈಗ ಈ ಕೇಂದ್ರ ಸರ್ಕಾರ ಆಮೇಲೆ ರಾಜ್ಯ ಸರ್ಕಾರದ ವೈಫಲ್ಯನ ನಿಮ್ಮ ವಾರ್ಡಿನ ಜನರಿಗೆ ಯಾವ ರೀತಿ ಮನವರಿಕೆ ಮಾಡಿಕೊಡ್ತೀರಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಹೇಳಬೇಕಂತಂದ್ರೆ ಸಾಮಾನ್ಯ ಜನರಿಗೆ ಭಾಳ ದೊಡ್ಡ ಹೊರೆ ಆಗಿದೆ ಈಗ ಮೊದಲು ಹೇಳಬೇಕಂದ್ರೆ ಪೆಟ್ರೋಲ್ ದಿನ ಪಾಪ 5,000-4,000 ದುಡ್ಕೊಂಡು ಅಡ್ಡಾಡೋ ಜನರಿಗೆ 100-120 ರೂಪಾಯಿ ಪೆಟ್ರೋಲ್ ಹಾಕಿದರೆ ಅವ್ರ ಮನೆ ಹೆಂಗೆ ನಡಿಬೇಕು ಅದು ಒಂದು ಮೊದಲು ಆಮೇಲೆ ಅದಕ್ಕಿಂತ ಕೆಳಗಡೆ ಸಿಲಿಂಡ್ರು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ 394 ಇದ್ದಿದ್ದು ಇವತ್ತು 1,000 ಮಟ್ಟಿಗೆ ಮುಟ್ಟಿದೆ 1,000 ರೂಪಾಯಿ ನೋಟನ್ನು ತೆಗೆದಿಟ್ಟುಕೊಂಡು ಜನ ಮುಂದಿನ ಕೆಲಸ ಮಾಡ್ಬೋದು ಈ ಜನಕ್ಕೆ ಅದೊಂಥರ ಏನೋ ದೊಡ್ಡ ಭಾರ ಆದಂಗೆ ಆಗಿದೆ ಅದನ್ನು ಒಂದು ಹಂತ ಕೆಳಗಡೆ ಇಳಿಸ್ಬೇಕು ಅನ್ನೋದು ಒಂದು ನನ್ನ ಒಂದು ಅನಿಸಿಕೆ ಅದರಂತೆ ಈ ಮುಂದೆ ಬರುವ ಕಾಂಗ್ರೆಸ್ ಸರ್ಕಾರ ಬರ್ತದೆ ಅದನ್ನು ಒಂದು ಲೆವೆಲ್ ತರ್ತದೆ ಅನ್ನೋ ಒಂದು ಆಸೆ ಇದೆ ಮೇಡಮ್ ಈಗ ಅನುಶ್ರೀ ದೇಶಪಾಂಡೆ ಅವರು ಆಯ್ಕೆಯಾದರೆ ಆಯ್ಕೆಯಾಗಿ ಪಾಲಿಕೆಯಲ್ಲಿ ಕೂತ್ಕೊಂಡ್ರೆ ಈ ನಿಮ್ಮ ವಾರ್ಡಿನ ಯುವಕರು ಆಮೇಲೆ ಮಕ್ಕಳು ಮಹಿಳೆಯರ ಬಗ್ಗೆ ಯಾವೆಲ್ಲ ಯೋಜನೆಯನ್ನು ರೂಪಿಸ್ಕೊಂಡ್ರಿ ಮೊದಲು ಹೇಳಬೇಕಂದ್ರೆ ನಾನು ಇಲ್ಲಿ ನೋಡ್ರಿ ಇಲ್ಲೆಲ್ಲ ಯುವಕರಿದ್ದಾರೆ ಸುಮಾರು ಜನ ನನ್ನ ಸಪೋರ್ಟಿಗಿದ್ದಾರೆ ಅವರಿಗೆ ಓಪನ್ ಜಿಮ್ ಬೇಕು ಈ ಒಂದು ವಾರ್ಡ್ ನಂಬರ್ 30 ರಲ್ಲಿ ನಾನು ಎಲ್ಲ ಪ್ರಚಾರ ಮಾಡಿದೆ ಆದರೆ ಯಾರಿಗೂ ಗಾರ್ಡನ್ ಆಗಲಿ ಅಥವಾ ಓಪನ್ ಜಿಮ್ ಆಗಿ ಇಲ್ಲ ಸರ್ ಸೇಠ್ ಸರ್ ಮಾಡಿದ್ದು ಕೆಲವೊಂದು ಗಾರ್ಡನ್ಗಳು ಅದರ ಮೇಂಟೆನೆನ್ಸ್ ಅಂತೂ ಇಲ್ಲೇ ಇಲ್ಲ ಸ್ಟ್ರೀಟ್ ಲೈಟ್ ಅಂತೂ ಒಮ್ಮೆ ಡೇ ಟೈಮ್ ಸ್ಟಾರ್ಟ್ ಆದರೆ ನೈಟ್ ಟೈಮ್ ಬಂದಾಗ್ಬಿಡ್ತಾವೆ ಅದನ್ನೆಲ್ಲ ಜನರಿಗೆ ತಿಳಿಸಿ ನಾನು ಮತ್ತೆ ಯಾಚನೆ ಮಾಡಬೇಕು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಒಂದು ಆಸೆ ಅನುಶ್ರೀ ದೇಶಪಾಂಡೆ ಅವರು ಆಯ್ಕೆ ಆದರೆ ಪಾಲಿಕೆಯಲ್ಲಿ ನಿಮ್ಮ ವಾರ್ಡಿನ ಸಮಸ್ಯೆ ಬಗ್ಗೆ ಧ್ವನಿ ಎತ್ತಿರಿ ಅವಶ್ಯವಾಗಿ ಯಾಕಂದರೆ ನಾನು ಮತ ಯಾಚನೆ ಮಾಡ್ಬೇಕಾದ್ರೆ ವಾರ್ಡ್ ನಂಬರ್ 40 ನಗರ ಸೇವಕಿ ಅಂದ್ಕೊಳ್ಳೋ ಜನ ಆಟೋಮೆಟಿಕ್ ಓ ಆ ಥರ ಮಾಡಿಕೊಡ್ಬೇಕ್ರಿ ಮೇಡಮ್ ನೀವು ನಮಗೂ ಅಂತ ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸ್ತಾರೆ ನನ್ನ ಒಂದು ಪ್ರಯತ್ನ ಹಾಗೂ ನಮ್ಮ ಮೇಲಿರುವಂಥ ನಮ್ಮ ಸತೀಶ್ ಜಾರಕಿಹೊಳಿ ಸರ್ ಇರ್ಬೋದು ಲಕ್ಷ್ಮೀ ಮೇಡಮ್ ಇರ್ಬೋದು ಫಿರೋಸ್ ಸೇಠರ್ ಇರ್ಬೋದು ರಾಜು ಸೇಠರ್ ಇರ್ಬೋದು ಎಲ್ಲ ಸಪೋರ್ಟ್ ಆಗಿದ್ದಾರೆ ನನಗೆ ಅವರು ಒಂದು ಸಹಾಯ ತೊಗೊಂಡು ಈ ಒಂದು ಕೆಲಸವನ್ನು ಮಾಡ್ತೀನಿ ಅಭಿವೃದ್ಧಿ ಕೆಲಸವನ್ನು ಮಾಡ್ತೀನಿ ನೋಡಿದ್ರಲ್ಲ ವೀಕ್ಷಕರೇ ನಾನು ಕಳೆದ ಬಾರಿ ವಾರ್ಡ್ ನಂಬರ್ 40 ಸದಸ್ಯ ಆಗಿದ್ದಾಗ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇನೆ ಆಮೇಲೆ ಈಗ ಅಧಿಕೃತವಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದು ನನಗೆ ಜನರ ಬೆಂಬಲ ಆಮೇಲೆ ಕಾಂಗ್ರೆಸ್ ವರಿಷ್ಠರ ಬೆಂಬಲವೂ ನನಗಿದೆ ಈ ಬಾರಿ ನಾನೇ ಆಯ್ಕೆ ಆಗ್ತೇನೆ ಅಂತೇಳಿ ಅನುಶ್ರೀ ದೇಶಪಾಂಡೆ ಅವರು ವಿಶ್ವಾಸ ವ್ಯಕ್ತಪಡಿಸುತ್ತಿದ್ದಾರೆ ಕ್ಯಾಮ್ರಾ ಪರ್ಸನ್ ಸುಮು ಜೊತೆ ರಾಜಶೇಖರ್ ಹಿರೇಮಠ್ ಕನ್ನಡಮ್ಮ ನ್ಯೂಸ್ ನೆಟ್ವರ್ಕ್ ಬೆಳಗಾವಿ